ಹಾಯ್ ಎವ್ರಿವನ್, ಎಲ್ಲ ಸಿಇಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆಲ್ರೆಡಿ ಆಪ್ಷನ್ ಎಂಟ್ರಿ ಎಲ್ಲರೂ ಕೂಡ ಆಪ್ಷನ್ ಎಂಟ್ರಿ ಬಗ್ಗೆ ನೋಡಿದ್ದೀರಾ, ಲಾಗಿನ್ ಆಗಿ ಎಲ್ಲರೂ ಕೂಡ ಆಪ್ಷನ್ ಎಂಟ್ರಿ ಮಾಡ್ತಾ ಇದ್ರೆ ಅನ್ಕೋತೀನಿ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಆಗಿದೆ ಡೆಮೋನ, ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ರೀತಿ ಅಂತ ಹೇಳಿ ಕೆ ಇದವರು ನಿಮಗೆ ಒಂದು ನೋಟಿಫೈ ಮಾಡಿದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇರುತ್ತೆ, ಈ ಸಲ ಡಿಫ್ರೆಂಟ್ ಆಗಿ ಸಬ್ಮಿಟ್ ಇದ್ದ ಆಪ್ಷನ್ ಎಂಟ್ರಿ ಮಾಡೋ ಕಾರಣ ಕನ್ಫ್ಯೂಷನ್ ಇರುತ್ತೆ ಅಂತ ಹೇಳಿ ಕೆ ಇವರು ಆಲ್ರೆಡಿ ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಆದರೆ ಇಲ್ಲಿ ಮೇಯ್ನ್ ಆಗಿ ನೀವು ನೋಡೋದಾದ್ರೆ ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೊಬೇಡಿ, ನಿಮ್ಗಳ ಕಾಲಾವಕಾಶ ಇದೆ, ನಿಧಾನಕ್ಕೆ ಆರಾಮಾಗಿ ಮಾಡಿ. ನೀವು ಏಕಾಏಕಿ ಅರ್ಜೆಂಟಲ್ಲಿ ಏನು ಕೂಡ ಮಾಡ್ಕೋಬೇಡಿ, ನಿಧಾನಕ್ಕೆ ನಿಮ್ಗೆ ಎಷ್ಟು ಕಾಲೇಜಸ್ ಬೇಕಾದ್ರೆ ಆ್ಯಡ್ ಮಾಡಿ ನಿಮ್ಮ ಪ್ರಿಯಾರಿಟಿನ ಕೂಡ ಮಾಡಿ. ಬಟ್ ಬೇಡದ ಕಾಲೇಜಸ್ನ ಹಾಕಿ ನಿಮ್ಗೆ ಯಾವ ಬ್ರಾಂಚು ಯಾವ ಕಾಲೇಜ್ ಚೂಸ್ ಮಾಡಬೇಕು ಅಂತ ನೀಟಾಗಿ ಡಿಸೈಡ್ ಮಾಡಿ, ನಿಮ್ಮ ಪೇರೆಂಟ್ಸ್ನ ಆಯ್ಸನ್ ಮಾಡಿ ಯಾವ ಬ್ರಾಂಚಸ್ ಯಾವ ಕಾಲೇಜಸ್ನ ಆ್ಯಡ್ ಮಾಡಲಿ ನಾನು ಇದನ್ನು ಆ್ಯಡ್ ಮಾಡಲೇ ಬೇಡ ಅಂತ. ಅದೇ ರೀತಿ ನಿಮಗೆ ಇನ್ನೊಂದು ಚಾನ್ಸ್ ಇರುತ್ತೆ ಏನಂದ್ರೆ ಮಾಕ್ ಅಲಾಟ್ಮೆಂಟ್. ನಿಮಗೆ ಗೊತ್ತಿರೋ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ, ಅದನಂತರ ನಮಗೆ ಮತ್ತೆ ಮಾಡಿಫೈ ಎಡಿಟ್ ಆ್ಯಡ್ ಎಲ್ಲ ಬಿಡ್ತಾರೆ. ನೀವು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ ನಿಮಗೆ ಒಂದು ಐಡಿಯಾ ಬರುತ್ತೆ ಏನಂದ್ರೆ ನಾನು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಿದ್ದೀನಿ, ನನಗೆ ಯಾವ ಕಾಲೇಜ್ ಸಿಕ್ಕಿದೆ, ನಾನು ಯಾವ ಕಾಲೇಜ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ನನ್ನ ರ್ಯಾಂಕಿಂಗ್ ರೇಂಜ್ ಅಲ್ಲಿ ಯಾವ ಕಾಲೇಜ್ ಸಿಗ್ಬೋದು ಅಂತ ಹೇಳಿ ನಿಮಗೆ ಇಷ್ಟೆಲ್ಲ ಮಾಹಿತಿ ಗೊತ್ತಾಗುತ್ತೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ ಮಾಕ್ ಅಲಾಟ್ಮೆಂಟ್ ಕಟ್ ಆಫ್ ಕೂಡ ಬರುತ್ತೆ, ಆಗ ಜಸ್ಟ್ ಯು ಗಾಟ್ ಅನ್ ಐಡಿಯಾ, ನಿಮ್ಮೊಂದು ಐಡಿಯಾ ಬರುತ್ತೆ ಯಾವ ರೀತಿ ಇರುತ್ತೆ ಅಂತ ಐಡಿಯಾ ಬರುತ್ತೆ, ಆಗ ನೀವು ಆರಾಮಾಗಿ ಏನಾದರೂ ಮಾಡಿಫೈನ ಮಾಡಿಕೊಂಡು ನೆಕ್ಸ್ಟ್ ನೀವು ಸೀಟ್ ಅಲಾಟ್ಮೆಂಟ್ ಕೂಡ ಆಗಬೇಕಾಗುತ್ತೆ. ಇಲ್ಲಿ ಏನೇ ನಂಬರ್ ಆಫ್ ಚಾಯ್ಸ್, ಏನೇ ನಂಬರ್ ಆಫ್ ಆಪ್ಷನ್ಸ್ ಎಂಟ್ರಿ ಮಾಡ್ಬೋದು, ನಿಮ್ಮ ಕೋರ್ಸ್ ಮುಖಾಂತರ ನಿಮ್ಮ ಪ್ರಿಯಾರಿಟಿ ಮುಖಾಂತರ ಮಾಡಿ. ನನ್ನ ಸಜೆಷನ್ ಬಂದ್ಬಿಟ್ಟು ನಿಮಗೆ ಯಾವುದು ಈಸಿಯಾಗಿ ಸಿಗುತ್ತೆ, ನೀವು ನಿಮ್ಮ ಕಾಲ ನಿಮಗೆ ಯಾವ ಕಾಲ ಈಸಿಯಾಗಿ ಸಿಗುತ್ತೆ ಅದನ್ನ ಮೇ ಬಿ ಲಾಸ್ಟ್ ಪ್ರಿಯಾರಿಟೀಸ್ ಇಟ್ಕೊಳ್ಳಿ, ಅಂದ್ರೆ ಪ್ರಿಯಾರಿಟಿನ ಲಾಸ್ಟ್ ಇಟ್ಕೊಳ್ಳಿ. ಯಾವ್ದು ನಿಮಗೆ ಸಿಗೋದೇ ಇಲ್ಲ, ಕಷ್ಟ ಸಿಕ್ಕರೂ ಕೂಡ ಭಾರಿ ಕಷ್ಟ ಅಂತ ಇರುತ್ತೆ, ಬಟ್ ಟಾಪ್ ಕಾಲೇಜ್ ಆಗಿರುತ್ತೆ, ನಿಮ್ಗೆ ಕೂಡ ಇಷ್ಟ ಆಗಿರುತ್ತೆ, ಬಟ್ ನಿಮ್ಮ ರ್ಯಾಂಕಿಂಗ್ ಸಿಗೋದಿಲ್ಲ ಅದನ್ನ, ಆದ್ರೂ ನೀವು ಫಸ್ಟ್ ಪ್ರಯಾರಿಟಿ ಕೊಡಿ. ಯಾಕಂದ್ರೆ ಹೆಂಗಿರು ಸಿಗೋದಿಲ್ಲ, ನೀವು ಅಪ್ಪಿ ತಪ್ಪಿ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ಗೆ ಏನಾದರೂ ಅಪ್ಪಿ ತಪ್ಪಿ ರ್ಯಾಂಕಿಂಗ್ ಬದಲಾವಣೆ ಆಗಿ ಅಥವಾ ಸೀಟ್ ಅದನ್ನ ಮಿಕ್ಕಿ ಅಥವಾ ನಿಮ್ಮ ಲಕ್ ಮೇಲೆ ಸಿಕ್ಕಿದ್ರು ಸಿಗ್ಬೋದು ಅನ್ನಿಟ್ಟು ಈ ರೀತಿ ಮಾಡಿ ಅಂತ ನನ್ನ ಸಜೆಷನ್ನು. ಬಟ್ ಯಾವ್ದಾರು ಬೇಡದ ಕಾಲೇಜುಗಳು ನಿಮ್ಗೆ ಗೊತ್ತಿಲ್ಲದ ಕಾಲೇಜುಗಳನ್ನ ಹಾಕೋಬೇಡಿ, ಗೊತ್ತಿರೋದ್ರಲ್ಲಿ ಹಾಕಿ. ನಿಮ್ಗೆ ಯಾವ ಕಾಲೇಜ್ ಈಸಿಯಾಗಿ ಸಿಗುತ್ತೆ ಅದನ್ನು ನಿಮಗೆ ಪ್ರಿಯಾರಿಟಿ ಕೊಟ್ಟರೆ ಆರಾಮಾಗಿ ಸಿಗುತ್ತೆ. ಒಂದ್ಪಕ್ಷ ಅದು ಸಿಗಲಿಲ್ಲ ಅಂದ್ರೆ ನೀವು ಥರ್ಡ್ ರೌಂಡ್ಗೆ, ಥರ್ಡ್ ರೌಂಡ್ ನೀವು ಆರಾಮಾಗಿ ಡಿಲೀಟ್ ಮಾಡಿಕೊಂಡು ಯಾವ ಬೇಡ ಬೇಕಿತ್ತು ಬಿಸಾಕಿ ನೀವು ಪಡ್ಕೋಬಹುದು. ಇದು ನನ್ನ ಸಜೆಷನ್ ಆಗಿರುತ್ತೆ. ನಂತರ ನೀವು ಚಾಯ್ಸ್ ಎಂಟ್ರಿ ಮಾಡೋಕ್ಕಾಗುತ್ತೆ, ನಿಮ್ದು ಆಪ್ಷನ್ ಎಂಟ್ರಿ ಮುಗಿದ ನಂತರ ನಿಮಗೆ ರಿಸಲ್ಟ್ ಬಂದ ನಂತರ ಚಾಯ್ಸ್ ಎಂಟ್ರಿ ಮಾಡೋಕ್ಕಾಗುತ್ತೆ. ಅದ್ರ ಬಗ್ಗೆ ನಾವು ನಿಮಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ಏನಿ ಕಮೆಂಟ್ ಔಟ್ ಇದ್ರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ನಾವು ಡೈಲಿ ವಿಡಿಯೋಸ್ ಮಾಡಿ ತಿಳಿಸ್ತೀವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.